ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇವತ್ತು ನಮ್ಮ ಹೊಲಕ್ಕೆ ಚರಗ ಚೆಲ್ಲಕ್ಕೆ ಬಂದೇವಿ. ಎಳ್ಳು ಅಮಾಸೆಗೆ ಭೂಮಿ ತಾಯಿಗೆ ಚರಗ ಚೆಲ್ತಾರು. ನಾನು 5 ಕಲ್ಲಿಟ್ಟು ಪೂಜಾತಿ ಮಾಡಾಕತ್ತಿದ್ದೆ. ನೋಡ್ರಿ, ನಾನಂತರೂ ಹೊಲಕ್ಕೆ ಬಂದಿಂದ ಆ ಹೊಲದಾಗಿರೋ ಪೀಕ್ ನೋಡಾಂತಲೇ ನನಗೆ 2 ಕಣ್ಣು ಸಾಲವಲ್ದು. ಯಾಕಂದ್ರೆ ಹಸಿರು ನೋಡಕ್ಕೆ ಭಾರಿ ತೃಪ್ತಿ ಅನ್ನಿಸ್ತು. ಕಡ್ಲಿ ಜೋಳ ನೋಡಾಂತಲೇ ಎಷ್ಟು ಆನಂದ ಆಯ್ತು ನೋಡ್ರಿ ಮನುಷ್ಯಾಗ. ನಾನು ಅದನ್ನು ನಿಮಗೆ ಏನು ಹೇಳೋದು, ನನ್ನ ಅನುಭವಗಿನ ಮಾತು ನಿಮಗೆ ಹೇಳ್ತೀನಿ. ನಾನು ಯಾರೋ ಹೊಲ ಇದ್ರೆ ಹೊಲ ಇದು ಏನು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಹೊಲನ ಭೂಮಿ ತಾಯಿನ ಕಾದು ಇಟ್ಕೊಳ್ರಿ. ಯಾಕಂದ್ರೆ ಭೂಮಿ ತಾಯಿ ನಮಗೆ ಯಾವಾಗ ಆಸರಕ್ಕಳ ಅನ್ನೋದು ನಿಮಗೆ ಹೇಳಕ್ಕೆ ಬರೋದಿಲ್ಲ. ಈಗ ನಾವು ನೋಡ್ರಿ, ಸಿಟಿ ಊರಿನಾಗೂ ನಮ್ಮ ಲೈಫ್ ಹೆಂಗೈತೆ ಅನ್ನೋದು ನಮ್ಗೆ ಗೊತ್ತೈತಿ. ಒಳ್ಳೆ ಹಳ್ಳಿ ಊರಿನಾಗೂ ಹೆಂಗೈತೆ ಅನ್ನೋದು ನಮಗೆ ಗೊತ್ತೈತಿ. ಈಗ ನೋಡಿ, ನಾವು ಸಿಟಿ ಊರಿನಾಗ ರೊಕ್ಕ ಹಾಕಬೇಕು, ರೊಕ್ಕ ತಿನ್ನಬೇಕು. ಅದು ಹಳ್ಳಿ ಊರಿನಾಗ ನಮ್ಮ ಸ್ವಂತ ಹೊಲ ಇದ್ರೆ ನಾವು ಬೇಡದ ಪೀಕ್ ಬೆಳೆಸ್ಬೋದು ರೀ. ಏನು ಬೇಡದ ಹಾಕ್ಕೊಂಡು ನಾವು ಇದನ್ನು ಮಾಡ್ಬೋದು. ನಾವು ನೋಡ್ರಿ, ನಾವು ಈ ಹೊಲಕ್ಕೆ ಹೆಸರು ಹಾಕಿಂದ ಜೋಳ ಕಡ್ಲಿ ಹಾಕೀವ್ರಿ. ಅದನ್ನ ಪೀಕ್ ನೋಡಂತಲೇ ನನಗಂತೂ ಭಾಳ ತೃಪ್ತಿ ಆತ್ರಿ. ಯಾಕಂದ್ರೆ ಮನೆ ಒಳಗೆ ಕಾಳ ಕಡಿ ಸಿರಿ ಸಂಪತ್ತು ಧಾನ್ಯ ಎಲ್ಲ ತುಂಬ್ತೈತ್ರಿ. ಹೊಲ ಇದ್ದು ಅಂದ್ರೆ ಕಾದಿಟ್ಕೋರಿ. ಯಾರು ಹೊಲನ ಮಾರಕ್ಕೆ ಹೋಗ್ಬೇಡ್ರಿ. ಮತ್ತು ಒಬ್ಬೊಬ್ರು ಅಂತಾರ, ಹೊಲದಿಂದ ಏನು ಫಾಯ್ದೆ ಐತಿ ಅಂತ ಅಂತಾರ. ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಹೊಲ ಇದ್ದಷ್ಟು ನಮ್ಗೆ ಚಲೋ. ನಾವು ಒಂದು ಹಿಡಿ ಕಾಳ ಹೊಲಕ್ಕೆ ಹಾಕಿರ ಆ ಭೂಮಿ ತಾಯಿ ರಾಶಿ ಅಷ್ಟು ನಮ್ಗೆ ಬೆಳೆನ ಕೊಡ್ತಾಳೆ. ಹೊಳ್ಳಿ ನಾವು ತಿನ್ಬೋದು. ಹೊಳ್ಳಿ ಇಡೀ ಜಗತ್ತಿಗೆ ನಾವು ಅನ್ನ ಹಾಕ್ಬೋದು. ನಾ ಇಷ್ಟ ಹೇಳೋದು, ಹೊಲನ ಕಾಯ್ಕೊಂಡು ಇಟ್ಕೋರಿ. ಯಾಕಂದ್ರೆ ಮುಂದೆ ವಾತಾವರಣ ಹೆಂಗೆ ಬರ್ತೈತೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಹೊಲ ಇದ್ರೆ ನಾವು ದುನಿಯಾನ ಮಾಡ್ಬೋದು ನೋಡ್ರಿ. ನನಗಂತರೂ ಯಾಕಂದ್ರೆ ನಾವು ವರ್ಷ ಪಾಲನೆ ಹಂಗೆ ಕೊಡ್ತಿದ್ವಿ. ಈ ವರ್ಷ ನಾವು ಮನೆಗೆ ಮಾಡಂತಲೇ ನಮ್ಗೆ ಎಷ್ಟು ಆನಂದ ಅನ್ಸತ್ತೆ ನೋಡ್ರಿ. ಹಿರಿಯರು ಮಾಡಿದ ಆಸ್ತಿ. ಈ ಹೊಲ ನಮ್ಮ ಮಾವಾರು ಹಿಡಿಬೇಕಾರೆ ಅವ್ರಿಗೆ ಎಷ್ಟು ಕಷ್ಟ ಆಗೈತೆ ಅನ್ನೋದು ಅವ್ರಿಗೆ ಗೊತ್ತು. ಖರೆ ಈಗ ನಮಗೆ ಫಲ ಸಿಗಾಕತ್ತೈತಿ. ಎಲ್ಲರಿಗೂ ಹೇಳೋದಿಷ್ಟ, ಹೊಲ ಇದ್ರೆ ಹೊಲ ಕಾಯ್ಕೊಂಡು ಇಟ್ಕೋರಿ. ಭೂಮಿ ತಾಯಿ ಇದ್ದಷ್ಟು ನಮಗೆ ಚಲೋ. ನಮ್ಗೆ ಹೊಡೆತುಂಬ 3 ಹೊತ್ತು ಊಟ ಹಾಕ್ತಾಳ್ರಿ ಭೂಮಿ ತಾಯಿ. ನೋಡಿರಿ, ಇವತ್ತು ನಡುವೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇಲ್ಲಿ ನೋಡಿರಿ, ಚರಗ ಚೆಲ್ಲಕ್ಕೆ ಬಂದಿದ್ವಿ. ಗಿಡದ ತಳಗೆ ಕುತ್ಕೊಂಡು ನಾವು ಎಲ್ಲರೂ ಊಟ ಮಾಡಾಕತ್ತಿದ್ರಿ. ನೋಡಿರಿ, ನಮ್ಮಂಥ ಶ್ರೀಮಂತರು ಯಾರು ಅದಾರ ನೋಡ್ರಿ ಜಗತ್ತಿನಾಗ. ನಾವೇ ಶ್ರೀಮಂತ ಅಲ್ಲನ್ರಿ.